bipoles in Mahalakshmi layout. BJP candidate from Mahalakshmi layout, Gopalaya, is now campaigning in the constituency. Meanwhile, JDS workers also held door-to-door canvass in Kamakshi Palaya on behalf of the party candidate Girish Nashi. Let's take a quick listen. Gopalaya spoke to the media. Here's what he said while campaigning. ಸರ್, ನಾನು ಶಾಸಕನ ಆದಾಗಿನಲ್ಲೂ ಜನರ ಮಧ್ಯೆ ಇರ್ತಕ್ಕಂಥವನು. ಯಾವುದೇ ಸಮಸ್ಯೆ ಇರಲಿ ಕ್ಷೇತ್ರದಲ್ಲಿ, ತಕ್ಷಣ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿದು ನನ್ನ ಜನತೆಗೆ ನೆಮ್ಮದಿಯನ್ನು ಕೊಡ್ತಕ್ಕಂಥ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇನೆ. ಈ ಚುನಾವಣೆನ ನಾನೇನು ಸವಾಲಾಗಿ ಸ್ವೀಕರಿಸ್ತಿದ್ದಿಲ್ಲ, ಕ್ರೀಡಾ ಮನೋಭಾವದಿಂದ ಪ್ರತಿ ಬಡಾವಣೆಗೆ ಹೋಗ್ತಾ ಇದ್ದೀನಿ. ಗೋಪಾಲಯ್ಯನವರೇ, ನಿಮ್ಗೆ 8 ಓಟಿದೆ ನಮ್ಮನೆಯಲ್ಲಿ, 10 ಓಟಿದೆ, 15 ಓಟಿದೆ, 24 ಓಟಿದೆ, ನಾವು ನಿಮಗೆ ಓಟಾಗ್ತಕ್ಕಂಥದ್ದು ಅಂತಕ್ಕಂಥ ಆ ಪ್ರೀತಿಯಿಂದ ಹೇಳ್ತಾರಲ್ಲ, ಅದಕ್ಕೆ ನಾನು ಬೆಲೆ ಕಟ್ಟಕ್ಕೆ ಆಗೋದಿಲ್ಲ. ಇಲ್ಲಿ ಬಿ ಜೆ ಪಿ ಒಂದು ದೊಡ್ಡ ಶಕ್ತಿ ಇದೆ. ಆ ಶಕ್ತಿ ಜೊತೆಗೆ ಗೋಪಾಲಯ್ಯನ ಪರಿವಾರದ ಶಕ್ತಿ ಏನಿದೆ, ಎರಡೂ ಕೂಡಿದ್ರೆ ಭಾಗಶಃ ಒಂದು ದೊಡ್ಡ ಸಮುದ್ರ ಆದ ರೀತಿ ಇದೆ. ನಮ್ಗೆ ಭಾಳ ಖುಷಿ ಆಗುತ್ತೆ. ಕ್ಯಾನ್ವಾಸ್ ಮಾಡಬೇಕಾದ್ರೆ ನಮ್ಗೆ ಊಟನೂ ಬೇಡ, ತಿಂಡಿನೂ ಬೇಡ. ಇದನ್ನು ಅವರು ತೋರಿಸ್ತಕ್ಕಂಥ ಪ್ರೀತಿ ವಾತ್ಸಲ್ಯಕ್ಕೆ ನಾನು ಬೆಲೆ ಕಟ್ಟಕ್ಕಾಗದೇ ಇಲ್ಲ, ನಾನೇನು 6 ವರ್ಷದಿಂದ ಈ ಕ್ಷೇತ್ರದ ನನ್ನ ಊರಿಗೆ ನಾನು ಮಾಡಿರ್ತಕ್ಕಂಥದ್ದು ಕೆಲಸ, ಯಾವುದೇ ಕೆಲಸ ಕಾರ್ಯ ಇದ್ದರೆ ನನ್ನ ಜನ್ಮ ಕೊಟ್ಟಂಥ, ನನಗೆ ಜನ್ಮ ಕೊಟ್ಟಂಥ ಊರಿಗೆ ನಾನೇನು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ತೃಪ್ತಿ ಇದೆ. ಬಹುಶಃ ನನ್ನ ಕ್ಷೇತ್ರದಲ್ಲಿ ಒಕ್ಕಲಿಗ ಜನಾಂಗದಿಂದ ಹಿಡ್ದು ಎಲ್ಲ ಜನಾಂಗದವರು ಗೋಪಾಲಯ್ಯನ ಪ್ರೀತಿ ಮಾಡ್ತಾರೆ. ಬೀರಬೇಕು, ಕೆಲಸ ಮಾಡ್ತಾನೆ, ಸಿಗ್ತಾನೆ, ಫೋನ್ ಎತ್ತುತ್ತಾನೆ, ಈ ಹೋದರೆ ಮನೆಯಲ್ಲಿ ಪ್ರೀತಿಯಿಂದ ಮಾತಾಡ್ತಾರೆ, ಅವರಲ್ಲಿ ಅವರ ಪತ್ನಿ ಇರಲಿ, ಅವರ ಮುಖಂಡರಲ್ಲಿ ಪ್ರೀತಿಯಿಂದ ಮಾತಾಡ್ತಾರೆ ಅಂತಕ್ಕಂಥ ಇದು ಜನಜನಿತವಾಗುವಾಗಿದೆ. ನನ್ನ ಕ್ಷೇತ್ರದ ಪುಣ್ಯಾತ್ಮರು ಏನು ತೀರ್ಮಾನ ತಗೊಂಡ್ರು ಅದಕ್ಕೆ ನಾನು ಬದ್ಧವಾಗಿರ್ತೇನೆ. ಏನೇ ಇದು ಮಾಡಿದ್ರು ಅದು ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನನ್ನ ಜನ್ಮ ಕೊಟ್ಟಿರ್ತಕ್ಕಂಥ ಊರಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇರೋದು. ಸರ್, ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಅವಕಾಶದಲ್ಲಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ರಲ್ಲಿ ಮೊಟ್ಟಮೊದಲು ನೀನು. ಎಲ್ಲ ಪಕ್ಷದ ಮುಖಂಡರಿಗೂ ಗೊತ್ತಿದೆ ಗೋಪಾಲಯ್ಯ ಅವನದೇ ಆದ ಶೈಲಿನಲ್ಲಿ ಕೆಲಸ ಮಾಡಿದ್ದಾನೆ, ಗೆಲ್ತಾನೆ ಅಂತಕ್ಕಂಥ ಇದು ಇದು ಚುನಾವಣೆಗೆ ಯಾರು ಏನು ಬೇಕಾದರೂ ಇದನ್ನ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಗೊತ್ತಿದೆ ಗೋಪಾಲಯ್ಯನಿಗೆ ಈ ಕ್ಷೇತ್ರದ ಜನ ಕೈ ಬಿಡೋದಿಲ್ಲ. ಗೋಪಾಲಯ್ಯ ಗೆದ್ದೇ ತೀರ್ತಾನೆ. ಹೋದ ಬಾರಿ ಏನು ಲೀಡ್ ಬಂದಿತ್ತು ಅದಕ್ಕಿಂತ ಹೆಚ್ಚಿನ ಲೀಡ್ ಬರ್ತದೆ ಅಂತಕ್ಕಂಥ ಇದು ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥ ನಾನು ಗಮನಿಸ್ತೀನಿ. ನನಗೆ ಭಾಳ ಖುಷಿ ಇದೆ. ನಾನು ಹೋದಂಥ ಯಾವುದೇ ಭಾಗಕ್ಕೆ ಹೋಗಲಿ, ಬಡವರಿರ್ತಕ್ಕಂಥವ್ರಲ್ಲಿ, ಮಧ್ಯವಂತರಿರ್ತಕ್ಕಂಥದ್ದು, ಮಧ್ಯಮ ಎಲ್ಲೇ ಹೋದರೂ ಗೋಪಾಲಯ್ಯನಿಗೆ ಪ್ರೀತಿಯಿಂದ ಆಧಾರವಾಗಿ ಬರಮಾಡ್ಕೊಳ್ತಾ ಇದ್ದಾರೆ.